ವೀಕ್ಷಕರೇ, ಈ ಸಂದರ್ಶನದಲ್ಲಿ ನಮ್ಮ ಜೊತೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಾಪಟ್ಟಣ ಗ್ರಾಮದ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಫರೀದಾ ಬಾನು ಮತ್ತು ಅವರ ಯಜಮಾನರು ಅಕ್ಬರ್ ಖಾನ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಪೊಲಿಟಿಷಿಯನ್ಸ್ ಇಂಡಿಯಾ ಪರವಾಗಿ ಹಾರ್ದಿಕ ಸ್ವಾಗತ. ಸ್ವಾಗತ ಸರ್. ಸರ್, ತಾವು ಪೊಲಿಟಿಕಲ್ ಕ್ಯಾರಿಯರ್ ಮತ್ತೆ ಸಮಾಜ ಸೇವೆಗಳಲ್ಲಿ, ನೀವು ಮೊಟ್ಟ ಮೊದಲ ಬಾರಿಗೆ ಸಮಾಜ ಸೇವೆಗಳಲ್ಲಿ ಯಾವಾಗ ಮತ್ತೆ ಹೇಗೆ ಪ್ರವೇಶ ಮಾಡಿದ್ದೀರಿ? ನಾವು 1994 ನಾವು ಕೆಲಸ ಮಾಡ್ತಿದ್ವಿ, ಜನಸೇವೆ. ನಾವು ಬೇರೆ ಬೇರೆ ಕೆಲಸದಲ್ಲಿ ಇದ್ವಿ, ಬಡವರಿಗೆ ತುಂಬಾ ಸಹಕಾರ ಮಾಡ್ಕೊಂತ ಬಂದ. ಮೊಟ್ಟ ಮೊದಲ ಬಾರಿಗೆ ನೀವು 1994 ಜನಸೇವೆ ಮಾಡಕ್ಕೋಸ್ಕರ ಅಂತ ಹೇಳಿ ಬಂದ್ರಿ. ಮತ್ತೆ ಎಲೆಕ್ಷನ್ ಅಲ್ಲಿ ಅಂದ್ರೆ ರಾಜಕಾರಣಿಗಳಲ್ಲಿ ಬಂದಿರೋದು ಯಾವಾಗ? 2010 ಈ ಸಲ ಎಲೆಕ್ಷನ್ ನಡೀತು, ಇದೇ ಮೊದಲನೇ ಸರಿ ಬಂದು ನಿಂತಿದ್ದು ನಿಮ್ಮ ಧರ್ಮಪತ್ನಿ ಆದವರಿಗೆ ನಿಲ್ಸಿದ್ರ? ಅದಕ್ಕಿಂತ ಮುಂಚೆ ನೀವು ಗ್ರಾಮ ಪಂಚಾಯತಿಯಲ್ಲಿ ಯಾಕೆಂದ್ರೆ ನಾವು ಬೇಡ ಅಂದ್ರೆ ಊರಿನ ಜನ ಬಹಳ ಜನ ನೀವೇ ನಿಂತ್ಕೋಬೇಕು, ನಿಮ್ಮ ಅಪ್ಪ ನಿಂತ್ಕೊಳಲ್ಲ ಅಂತ ಬಹಳ ಜನ ಹೇಳಿದ್ರು. ಹಾಗಾಗಿ ನಾವು ನಿಂತ್ಕೊಂಡಿವಿ, ಒಳ್ಳೆ ಮನುಷ್ಯ ಒಳ್ಳೆ ಜನ ನೀವೇ ನಿಂತ್ಕೋಬೇಕು, ತುಂಬಾ ಜನಕ್ಕೆ ಸಹಾಯ ಮಾಡ್ತಾರೆ ಅಂತ ಬಹಳ ಜನ ಹೇಳಿದ್ರು. ಜನ ಆಯ್ಕೆಯಿಂದ ನಿಮಗೆ ನಮ್ಮ ಮಾಜಿ ಮುತ್ತಲ್ಲಿ ರಹಮತುಲ್ಲ ಸಾಹೇಬ್ ಏನಂದ್ರೆ ಬೇರೆಯವರು ನಿಂತ್ಕೊಂಡ್ರೆ ಅಪೋಸ್ ಮಾಡ್ತಾರೆ, ನೀನ್ ನಿಂತ್ಕೊಂಡ್ರೆ ಯಾರು ಮಾಡಲ್ಲ, ಅವ್ರು ನಿನಗೋಸ್ಕರ ನೀನೇ ನಿಂತ್ಕೋಬೇಕಪ್ಪ ಅಂತ ಹೇಳಿದ್ರು. ಹಂಗಾಗಿ ಬಹಳ ಜನ ಊರಾಗಿ ಕೇಳಿದ್ವಿ, ನಾವು ಎಲ್ಲ ಯಜಮಾನ್ರಿಗೆ ಕೇಳಿದ್ವಿ, ತುಂಬಾ ಜನ ನೀನೇ ನಿಂತ್ಕೋಬೇಕು, ಬೇರೆ ನಿಂತ್ಕೊಂಡ್ರೆ ಅಪೋಸ್ ಮಾಡ್ತಾರೆ, ಎಲ್ಲ ತರ ತಿಡಿ ಆಗ್ಬಿಡ್ತಾರೆ ಅಂತ ಹೇಳಿದ್ಕೆ ನಾವು ಹಾಗೆ ನಿಂತ್ಕೊಂಡಿವಿ. ಏನೇನು ಕೆಲಸ ಕಾರ್ಯಗಳು ಅಂದ್ರೆ, ಈಗ ಎಲೆಕ್ಷನ್ ಅಲ್ಲಿ ಗೆದ್ದ ಮೇಲೆ ಅಲ್ಲ, ಇದಕ್ಕಿಂತ ಮುಂಚೆ ನೀವು ಜನರ ಸೇವೆಗಳನ್ನು ಮಾಡ್ತಾ ಬಂದಿದ್ದೀನಿ ಅಂತ ತಾವು ಹೇಳ್ತಾ ಇದ್ದೀರಿ, ಅದು ಯಾವ್ಯಾವ ತರ ಸೇವೆಗಳನ್ನು ತಾವು ಮಾಡಿದ್ದೀರಿ? ಏನು ಮನೆ ಕಟ್ಕೊಟ್ಟಿವಿ ಬಡವರಿಗೆ, ಬಗರಿಗೆ, ಏನೋ ಯಾರಿಗೂ ಆಸ್ಪತ್ರೆಗೆ ಬೇಕಂದ್ರೆ ಆಸ್ಪತ್ರೆಗೆ ಕಳಿಸಿದ್ವಿ. ಮತ್ತೆ ಏನಪ್ಪ ಅಂದ್ರೆ ಸಾಲಿಗೆ ದುಡ್ಡಿಲ್ಲ, ಮಕ್ಕಳು ಸಣ್ಣ ಬಡವ್ರ ಮಕ್ಕಳಿಗೆ ಬಹಳ ಕಾಲಿಲ್ಲ ಕೈ ಇಲ್ಲ ಅಂದ್ರೆ ಅವ್ರಿಗೆ ಅದನ್ನ ಸಹಾಯ ಮಾಡಿದ್ವಿ. ಯಾರೋ ಮದುವೆ ಮಾಡ್ತಿದಾರೆ ಅಂದ್ರೆ ಒಂದ್ ಕಿಂಟಲ್ ಅಕ್ಕಿನೂ ನಾವು ಮುಂಚೆ ಮಾಡಿದ್ಕೇನೆ ಜನಗಳೆಲ್ಲ ಸಹಾಯ ಮಾಡಿದ್ರು. ನಾವು ಎಲೆಕ್ಷನ್ ಗೆ ಬೇಡ ಅಂತಾನೆ ಇದು ಮಾಡಿದ್ವಿ. ನಾವು ನಮ್ಗೆ ಇದು ಬರಲ್ಲ, ಏನ ಸಾಲಿ ಪಾಲಿ ಏನು ಹೋಗಿಲ್ಲ ಸ್ವಾಮಿ ನಾವು. ಹಂಗಾಗಿ ಏನಾಯ್ತು ಅಂದ್ರೆ ಬಹಳ ಜನ ಫೋರ್ಸ್ ಮಾಡಿದ್ಕೆ ನಾವು ನಿಂತ್ಕೊಂಡ್ವಿ, ಅಲ್ಲ ತುಂಬಾ ಓಟಿಂದ ಬಂದ್ವಿ ನಾವು, ಬಹಳ ದೊಡ್ಡ ದೊಡ್ಡ ದುಡ್ಡು ಖರ್ಚು ಮಾಡಿದ್ರು ಗೆದ್ದಿಲ್ಲ ಅವರು. ನಾವು ಹೆಚ್ಚಿಗೆ ಕಡಿಮೆ ಆಯ್ತಲ್ಲ 400 ಗೆದ್ದಿವಿ, 400 ಹೊತ್ತು ಮುಂದೆ ಆಗಿ ಗೆದ್ದಿದ್ವಿ. ಅಂದ್ರೆ ಗೆದ್ದ ಮೇಲೆ ಏನೇನು ಕೆಲಸಗಳನ್ನು ತಾವು ಮಾಡಿದ್ದೀರಾ? ಗೆದ್ದ ಮೇಲೆ ನಾವು ಏನ್ ಮಾಡಿದೀವಪ್ಪ ಅಂದ್ರೆ ನಾವು ಇಲ್ಲ ಸ್ವಲ್ಪ ರೋಡ್ ಮಾಡಿಸಿದ್ವಿ, ನೀರಿನ ಇದು ಮಾಡಿಸಿದ್ವಿ. ಆದ್ರೂ ಬೇರೆ ಜನಗಳು ನಾವು ಊರಿನ ಕೆಲಸ ಕಡಿಮೆ ಮಾಡಿಸಿದ್ವಿ. ಹೆಂಗಂದ್ರೆ ಈ ಊರಲ್ಲಿ ರಾಜಕೀಯಲ್ಲಿನೂ ಜನ BJP ಕಾಂಗ್ರೆಸ್ JDS ಅದು ಇದು ಅಂತ ಐತೆ. ಹಂಗಾಗಿ ನಾವು ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ, ಯಾಕಪ್ಪ ಅಂದ್ರೆ ಅದೇ ದುಡ್ಡು ಖರ್ಚು ಮಾಡಿ ಬಡವ್ರಿಗೆ ಬಗ್ಗರಿಗೆ ಮಾಡೋಣ ಅಂತ ಸಹಕಾರ ಮಾಡ್ತೀವಿ ನಾವು. ಇದು ಏನೋ ಏನೋ ಮಾಡಕ್ ಹೋಗಿ ನಾವು ಒಂದ್ ಸ್ವಲ್ಪ 1 ರೂಪಾಯಿ ಸರ್ಕಾರದಿಂದ ಬರಲ್ಲ, ಅದು ಮಾಡಕ್ ಹೋದ್ರೆ ಇಲ್ಲಿ ಅಕ್ಬರ್ ಖಾನ್ ಸಾಹೇಬ್ರು ಬಾರಿ ದುಡ್ಡು ಹೇಳಿದ್ರ ಅಂತಾರೆ. ಹಂಗಾಗಿ ನಾವು ಏನು ಮಾಡಕ್ ಹೋಗಲ್ಲ. ಸರ್ಕಾರ ತಾಯಿ ದುಡ್ಡಿದ್ದಂಗೆ ಅದು ಏನು ಜನಕ್ಕೆ ಗೊತ್ತಾಗಲ್ಲ, ಅದು ಗಂಟು ತಿನ್ನಕ್ಕೆ ಸಹಿತಾ ಇರ್ತಾರೆ, ಸಹಿತಾ ಇರ್ತಾರೆ. ಮಠದಲ್ಲಿ ನಾವು ಹೋಗಿಲ್ಲ. ಹಂಗಂತೇಳಿ ಸರ್ಕಾರ ನಿಮ್ಮ ಹಳ್ಳಿಗೆ ಡೆವಲಪ್ಮೆಂಟ್ ಗೆ ಅಂತ ಹೇಳ್ಬಿಟ್ಟು ಒಂದ್ ಫಂಡ್ ಅಂತ ಹೇಳಿ ಜಾರಿ ಮಾಡ್ತಾರೆ, ಆ ಫಂಡಿಗೆ ತಕ್ಕಂತ ನೀವು ಕೆಲಸ ಕಾರ್ಯ ಮಾಡಕ್ಕೋಸ್ಕರ ಅಂತಾನೆ ಬರೋದಂತ ಆ ಫಂಡ್, ಅದು ಜನರು ಸೇವೆ ಮಾಡಕ್ಕೋಸ್ಕರ ಅಂತ ಫಂಡ್. ನೀವು ಹೇಳೋರು ಏನೇ ಹೇಳ್ಕೊಳ್ಳಿ, ಒಂದ್ಸಲ ನೀವು ಕೆಲಸ ಮಾಡಿಸ್ಬೋದು. ನೀವು ತಪ್ಪು ಹೇಳ್ತೀರಿ, ಯಾಕಂದ್ರೆ ಬಂಗಾಳಪ್ಪರು ಆ ಕಲ್ಲ ಹೇಳಿದ್ರು 1 ರೂಪಾಯಿ ಓಡಿಸಿದ್ರೆ ಇಲ್ಲಿಗೆ 4 ಹಣೆ ಬರ್ತೈತೆ ಅಂತ, ಹಂಗಾಗ್ಬಿಡ್ತೈತಿ. ಈ 4 ಹಣೆ ಆಯ್ತಲ್ಲ, ಏನು ಮಾಡಕ್ಕಾಗಲ್ಲ. ಬಂಗಾಳಪ್ಪರ ಆ ಕಲ್ಲ ಇಲ್ಲಿ ಫಂಕ್ಷನ್ ಇಟ್ಟಿದ್ರು, ನಾವು 1 ರೂಪಾಯಿ ಇಲ್ಲಿಂದ ಕಳಿಸ್ತೀವಿ, ಇಲ್ಲಿಗೆ ಬರೋಮಟ 4 ಹಣೆ ಅಂತ ಹೇಳ್ಬಿಟ್ರು. ನಾವು ಯೋಚನೆ ಮಾಡ್ತೀವಿ ಎಲೆಕ್ಷನ್ ಬಂಗಾರಪ್ಪ ಸುಳ್ಳು ಹೇಳ್ತಿದ್ರು, ಇದು ನಿಜ ಆಗಿತ್ತೆ ಇಲ್ಲಿ
ಅಂತ ನಡೀತಾ ಇದೆ ನಡೀತಾ ಐತೆ ಅಂತ. ಅದಕ್ಕೋಸ್ಕರ ನೀವು ಯಾವ್ದು ಫಂಡೇ ಅಕ್ಸೆಪ್ಟ್ ಮಾಡಲ್ಲ. ಅದು ಮಾಡಿದ್ವಿ ನಾವು ಹೆಂಗ್ ಗೊತ್ತಾ, ಇದು ಬಾತ್ರೂಮ್ ಇಂದು ಅದು ಎಲ್ಲ ಫುಲ್ ಕೆಲಸ ಮಾಡಿದೀರಾ. ನಾವು ನಮ್ ಇಷ್ಟರಲ್ಲಿ ಬಹಳ ಜನ ದುಡ್ಡು ತಗೊಂಡು ಮನೆ ಹಾಕ್ಕೊಡ್ತಾರೆ ಸರ್ಕಾರದಿಂದ ದುಡ್ಡು. ಹೆಚ್ಚಿಗೆ 10,000 ಇಸ್ಕೊಂಡ್ರು, ಯಾರು 20,000 ಇಸ್ಕೊಂಡ್ರು, ನಾವು ಇವತ್ತು ಒಂದು ರೂಪಾಯಿ ಇಸ್ಕೊಂಡಿಲ್ಲ. ನಮ್ಮಿಂದಾನೇ ನಾವು ಬೇರೆಯವರ ಮಾಡ್ತೀವಿ ಎಂಡೆದು ಏತದ್ದು. ಅವ್ರಿಗೆ ಇನ್ನು 2,000 ಎಂಡೆ ಹಾಕಿ ಮನೆ ಕಟ್ಕೊಳ ಫಸ್ಟ್ ಅಂತ ಕಟ್ಟಿಸಿ ಬರ್ತೀವಿ. ಅಂದ್ರೆ ಮನೆಗಳನ್ನು ಕಟ್ಟಿಸಿದೀರಾ? 50-60 ಟಾಯ್ಲೆಟ್ ರೂಮ್ ಕಟ್ಸಿದೀವಿ. ತಿರ್ಗಾ 60 ಟಾಯ್ಲೆಟ್ ರೂಮ್ ಕಟ್ಸಿದೀವಿ. ಮನೆಗಳಲ್ಲಿ ಕಟ್ಸ್ಕೊಟ್ಟಿರಂತ ಮನೆಯಲ್ಲಿ ಮನೆಯೊಳಗೆ ಸಹಕಾರ ಓಕೆ. ಮತ್ತೆ ಶಾಲೆಗಳು ನಿಮ್ಮ ಹಳ್ಳಿಯಲ್ಲಿ, ನಿಮ್ಮ ಊರಲ್ಲಿ, ನಿಮ್ಮ ಹತ್ರದಲ್ಲಿ ಶಾಲೆಗಳು ಯಾವ್ದಾದ್ರು ಇದೆಯಾ? ಶಾಲೆ ಪಟೇಲ್ ನಗರದಲ್ಲಿ ಇದೆ, ಉಡೇನ್ ನಗರದಲ್ಲಿ ಇದೆ. ಅದಕ್ಕೆ ಯಾವ್ದು ಏನಾರ ನೀವು ಅಭಿವೃದ್ಧಿಗಳನ್ನು ಮಾಡಿದಿರ ಅಲ್ಲಿ? ಏನು ನಾವು ಕಾಂಪೌಂಡ್ ಕಟ್ಟಿಸ್ಬೇಕಂತ ಅಲ್ಲಿ ಒಂದು ಕಾಂಪೌಂಡ್ ಕಟ್ಟಿಸಿ ಶಾಲೆ ಕಟ್ಟಿಸಿದೀವಿ. MLA ಗ್ರಾಂಟ್ ಬಂದಿತ್ತು, ಅಲ್ಲಿ ಶಾಲೆ ಕಟ್ಟಿಸಿದ್ವಿ. 2,00,000-4,00,000 ರೂಪಾಯಿ ಬಂದಿತ್ತು ಅದ್ರಲ್ಲಿ. ಅದೇ ಹೇಳಿದ್ರಲ್ರಿ, ಅಲ್ಲಿ ಬಂಗಾರಪ್ಪ 1 ರೂಪಾಯಿ ಹಾಕಿದ್ರೆ ಇಲ್ಲ 4,000. ಹಂಗಾಗಿ ಏನಾಯ್ತು ಅಂದ್ರೆ ನಾವು ಬಹಳ ಜನ ದುಡ್ಡು ಉಳಿದು ಅಂದ್ರು, ಅಲ್ಲೇ ದೇವಸ್ಥಾನ ಕಟ್ಟಿದ್ರು. ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ 4,00,000 ಹೋಗಿ ಇನ್ನು 25,000 ರೂಪಾಯಿ ಜಾಸ್ತಿ ನಮ್ಗೆ ಕೈಯಿಂದ ಇರ್ತಾರಲ್ಲ ಸ್ವಾಮಿ, ಅಲ್ಲಿ ಇಲ್ಲಿಂದ ಅಲ್ಲಿಂದ ಉಂಡು ಇಲ್ಲಿ ಬರೋ ಮಟ್ಟ ಸೊಯ್ ಹೋಗ್ತಾವ ನೆಲ್ಲಕ್ಕೆ. 4,00,000-2,50,000 ಬಂದ್ಬಿಡ್ತಾವ ಸ್ವಾಮಿ. ಬಹಳ ಒಳ್ಳೇದಿದಾವೆ ವಿಷಯಗಳೇನೆಲ್ಲ. ಸರಿ, ಇಷ್ಟೆಲ್ಲ ಕೆಲಸ ಕಡೆ ಎಲ್ಲ ನಿಮಗೆ ಮಾಡಕ್ಕೆ ಯಾರು ನಿಮಗೆ ಒಂದು ಹೆಲ್ಪ್ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ನಿಮಗೆ ಪೊಲಿಟಿಕಲ್ ಕ್ಯಾರಿಯರ್ಗೆ ಸೇರದಂತಹ ಮನುಷ್ಯ ಯಾರು? ಗುರುಗಳು ಅಂತಿಲ್ಲ. ನಮ್ಮ ಗುರುಗಳು ಯಾರಂದ್ರೆ ಮಾಜಿ ಹಮತುಲ್ಲಾ ಸರ್ ಇದಾರೆ ಮುತ್ತಲ್ಲಿ, ಮಾಜಿ ಮುತುವಲ್ಲಿ ಮುಸ್ವತ್ತಿ ಮುತ್ತಲ್ಲರು. ಅದು ಹೆಂಗಂದ್ರೆ ಬಂದು ಅವ್ರಿಗೆ ಬಹಳ ಫೋರ್ಸ್ ಮಾಡಿದ್ರು ಅವಾಗ, ನೀನೇ ಇಟ್ಕೋಬೇಕು, ನೀವ್ ಬಹಳ ಕಷ್ಟದಲ್ಲಿ ಇದ್ದಂಗ ಈಗ ಅಲ್ಲಪ್ಪ ಈಗಿನ ದುಡ್ಕೋ ಅದ್ರಾಗೆ ಅಂತ ಹೇಳಿದ್ರು. ಬೇಡೇ ಬೇಡ ನಮ್ಗೆ ಪಂಚಾಯತಿ ಸ್ವಾಸ ಬೇಡ, ರಾಜಕಾರಣಿ ಸ್ವಾಸನೆ ಬೇಡ. ನಾನು ಒಂದು ಕಾಲದಾಗೆ 100 ಮರ ತೆಂಗಿನ ಮರ ಹತ್ತಿ ಜಯಸ್ಪೇಟ್ರ ಮಗನಿಗೆ ಗೆಲ್ಸಿದ್ದೆ. 100 ಮರಕ್ಕೆ 5,000 ಕೆಲಸ ಮಾಡಿ ಗೆಲ್ಸಿದ್ದೆ. ಅವ್ನ ಇವತ್ತರ್ಗು ನಮ್ಗೆ ಏನು ಮಾಡಿ, ನಮಗೆ ಮಾಡಿದ್ರಷ್ಟೇ ಬಿಡ್ರಿ ಬಾಬಾ. ಬಡವರಿಗೆ ಬಗ್ಗೆ ಹೊಲ್ಗಳು ಹೊಡೆದಿರ್ತಾರೆ, ಅವ್ರೇನ ಮಾಡ್ಬೇಕ? ಹಂಗಾಗಿ ನಾವು ಸುದ್ದಿನ ಬೇಡ, ರಾಜಕೀಯ ಬೇಡ, ಸ್ವಾಸನ ಬೇಡ, ಸ್ವಾಸನ ಬೇಡ ಅಂತ ಮಾಡ್ತಾ ಇದ್ರಿ. ಅವ್ರ ಒತ್ತಾಯದಿಂದ ನಿಮಗೆ ಇದರಲ್ಲಿ ಸೇರಿಸಿದ್ದಾರೆ. ನಮ್ಮ ಮಾಜಿ ಮುತ್ತಲ್ಲಿ ಸಾವಿರ ಇದಾರಲ್ಲ ನಾಮತಲ್ಲ ಸಾಗರ್, ಅವರೇ ನಮಗೆ ಸೇರಿಸಿ ಅವರೇ ನಿಮಗೆ ಗುರುಗಳು ಅಂತೇಳಿ. ಗುರುಗಳು ಬಹಳ ಊರಿಗೆ ಯಜಮಾನ್ರಿಗೆ ಕೇಳಿದ್ವಿ ನಾವು, ಯಾಕಂದ್ರೆ ಯಾವುದೇ ವಸ್ತಾಗ್ಲಿ ನಾವು ಕೇಳಿ ನಿಂತ್ಕೋಬೇಕು ಊರಲ್ಲಿ. ನಾವು ಬಡವರು, ನಾವು ಸೌಕರ್ಯ ಅನ್ನಲ್ಲ ಜನಗಳಿಗೆ, ಎಲ್ಲರಿಗೆ ಕೇಳಿ ಯಜಮಾನ್ರಿಗೆ ನಿತ್ಕೊಳಪ್ಪ ನೀವೇ ನಿತ್ಕೊಂಡ್ರೆ ಚೆನ್ನಾಗೈತೆ ಅಂತ ಹೇಳಿಕ್ಕೆ ನಾವು ನಿತ್ಕೊಂಡು ಸೇವೆ ಮಾಡಿದ್ದೀವಿ, ಈಗಲೂ ಮಾಡ್ತಿದ್ದೀವಿ, ಮುಂದೆನೂ ಮಾಡ್ತೀವಿ. ಬಹಳ ಚೆನ್ನಾಗಿದೆ. ಅಂದ್ರೆ ಮುಂದೆ ನೀವು ಇನ್ನು ಎಷ್ಟು ಡೆವಲಪ್ಮೆಂಟ್ಗಳು, ಯಾವ ತರ ಡೆವಲಪ್ಮೆಂಟ್ ನಿಮ್ಮ ಊರಿಗಾಗಿರ್ಲಿ, ನಿಮ್ಮ ಹಳ್ಳಿಗಾಗಿರ್ಲಿ, ಏನ್ ಅಭಿವೃದ್ಧಿಗಳನ್ನು ತರಬೇಕಂತ ನಿಮ್ಮ ಆಸೆಗಳು ಇದಾವೆ? ನಮಗೆ ಏನೇನ್ ಸೌಲಭ್ಯಗಳು ಇನ್ನು ಬೇಕಾಗಿದೆ ನಿಮ್ಮ ಊರಲ್ಲಿ? ನಮಗೆ ಬಹಳ ಬೇಕು. ಏನ್ ಬೇಕಾಗಿದೆ? ಆದ್ರೆ ನೀರಿಂದು ಸೌಲತ್ ಇಲ್ಲ ನಮ್ಮಲ್ಲಿ, ಯಾವ್ದೋ ಬೋರ್ ಹಾಕ್ತಾರೆ ಎಲ್ಲೋ, 3 ದಿವಸ ಕೆಟ್ಟ ಹೋಗ್ತತೆ, ಅಲ್ಲಿ ಕರೆಂಟ್ ಹೋಗುತ್ತೆ, ನೀರಿರಲ್ಲ, ಒಂದು ಬಹಳ ತೊಂದರೆ ಇದೆ ಸರ್. ನಮ್ಮ ನೀರಿನ ಸಮಸ್ಯೆ ಬಹಳ ಇದೆ, ಬಹಳ ನೀರಿನ ಸಮಸ್ಯೆ. ನೀರು ಸರ್ಕಾರದವ್ರು ಏನ್ ಮಾಡ್ತಾರೆ, ಬೋರ್ ತಂದು ಬರ್ತಾರೆ, ಇಳಿಸ್ತಾರೆ, ಉಪ್ಪು ನೀರು ಬರ್ತೈತೆ, ಅದ್ ಕಿತ್ ಮುಸ್ತಾರೆ ಹೋಗ್ತಾರೆ. ಸರ್ಕಾರ ಲಾಸ್ ಆಗ್ತೈತದು. ಬೇರೆ ಕಡೆಯಿಂದ ಸುಳಗಿರಿಂದ ಬೇಕಾದಷ್ಟು ನೀರು ತಂದಾರೆ. ನಮ್ಮಲ್ಲಿ ಸುಳಗಿರಿ ನೀರು ದಾಯಿಂಗಟ್ಟೆಯಲ್ಲಿ ಇದ್ದಾರೆ, ಎಲ್ಲಾ ಕಡೆ ಇದ್ದಾರೆ. ನಮ್ಮೂರಿಗೆ ನೀರಿಲ್ಲ, ತರ್ತೀನಿ ತರ್ತೀನಿ ಅಂತಾರೆ, ಯಾವಾಗ ತರ್ತಾರೋ ಏನು. ಇನ್ನು ಏನೇನು ಅಭಿವೃದ್ಧಿಗಳನ್ನು ಆಗ್ಬೇಕು ಅಂತೇಳಿ ನಿಮ್ಮ ಮನ್ಸು ಒಳಗಿದೆ? ನಮ್ಮಲ್ಲಿ ತುಂಬಾ ಕಷ್ಟ ಇದೆ ಊರಲ್ಲಿ. ಏನ್ ಕಷ್ಟಗಳು? ಏನ ಸಂತೆ ಮೈದಾನ ಇಲ್ಲ, ಸಂತೆ ಮೈದಾನದಲ್ಲಿ ಬಹಳ ಕಷ್ಟ ಇದೆ. ಎಷ್ಟೋ ಜನ ಸಂತೆ ಆಗೋ ದಿವಸ ತುಂಬಾ ಜಗಳ ಮಾಡ್ಕೊಂಡು ತುಂಬಾ ಹಳ್ಳಿ ಒಳಗೆ ಜನ ಇದ್ ಮಾಡ್ತಾರೆ, ಬಹಳ ಇಕ್ಕಟ್ಟಿದೆ ಜಗ.
ಇಪ್ಪತ್ತಡಿ ರೋಡ್ನಲ್ಲಿ ಅಲ್ಲೇ ಸಂತೆ ಅಲ್ಲೇ ಬೇಕಾದಷ್ಟು ವೆಹಿಕಲ್ ಆಗಿ ಬಿಟ್ಟಿದ್ದೀವಿ. ಹೌದು ಅಂದ್ರೆ ರಸ್ತೆ ಸರಿ ಇಲ್ಲ, ನಿಮಗೆ ಬೇಕಾಗಿರೋದು ರಸ್ತೆ ದುರಸ್ತಿ ಆಗ್ಬೇಕು, ಅಗಲ ಆಗ್ಬೇಕು, ದುರಸ್ತಿಗಳು ಆಗ್ಬೇಕು, ಡೆವಲಪ್ಮೆಂಟ್ ಆಗ್ಬೇಕು. ಸಂತೆಗೆ ಅಂತ ಹೇಳ್ಬಿಟ್ಟು ನಿಮ್ಮ ಪರ್ಟಿಕ್ಯುಲರ್ಲಿ ಒಳಗೆ ಏನಾದ್ರು ಜಾಗಗಳು ಇದಾವೆ ಸ್ವಾಮಿ? ಇಲ್ಲ ಇಲ್ಲ, ಬೇರೆ ಕಡೆ ಜಾಗ ಇಲ್ಲ. ಹೆಂಗಂದ್ರೆ ಇದು ಸೌಕರ್ಯ ಜಾಗನೇ, ಅದು ಸವಲತ್ತಿಗೆ ಮಾಡ್ಕೊಂಡು ಕೊಟ್ಟು ಸ್ವಲ್ಪ ಅದರಲ್ಲಿ ಮಾಡ್ತಾ ಇದಾರೆ. ನಿಮ್ಮ ಅವಧಿಯಲ್ಲಿ ಮಾಡಬಹುದಲ್ವಾ? ನಿಮಗೆ ಅವಕಾಶ ಇದೆ. ಈಗ ಸರ್ಕಾರಿ ಜಾಗ ಬೇಕಾದಷ್ಟು ಇಲ್ಲಿ ನಿಮ್ಮ ಬಿದ್ದಿದೆ, ಆ ಸಂತೆನೆ ಅಲ್ಲಿಗೆ ಶಿಫ್ಟ್ ಮಾಡ್ಬಿಟ್ಟು ಈ ರಸ್ತೆಗೆ ನಾವೆಲ್ಲ ಹೇಳಿದ್ ಆಗಲ್ಲ. ಅದು ಹೆಂಗ್ ಗೊತ್ತಾ, ಇದು BJP ಸರ್ಕಾರ, JDS ಸರ್ಕಾರ, ಆ ಸರ್ಕಾರ, ಈ ಜಾತಿ ಆ ಜಾತಿ ಅಂತ ಜನಗಳು ಬಡದಾ ಸಾಯ್ತಾ ಇದಾರೆ. ಅದು ನೋಡಿ, ಜಾತಿ ಭೇದ ಭಾವನೆ ಮತ್ತೆ ಪಾರ್ಟಿದು ಭೇದ ಭಾವನೆ ಎತ್ತಿಟ್ಬಿಡಣ. ಯಾಕಂತಂದ್ರೆ ನಿಮಗೆ ನಿಮ್ಮ ಜನ ಒಂದು ಸರ್ಕಾರ ಅನ್ನೋದನ್ನೇ ನಿಮ್ ಕೈಯಲ್ಲಿ ಕೊಟ್ಬಿಟ್ಟಿದೆ. ಈಗ ಈ ಜಾಗದಲ್ಲಿ ನಿಮಗೆ ಸರ್ಕಾರ ಅಂತ ಸಿಕ್ಬಿಟ್ಟಿದೆ. ಅದಕ್ಕೋಸ್ಕರ ನೀವು ಡೆವಲಪ್ಮೆಂಟ್ ಬಗ್ಗೆ ನೋಡ್ಬೇಕು ಹೊರತು ಯಾವ ಸರ್ಕಾರದಿಂದ ಆಗಿರ್ಲಿ ಯಾವ ಪಾರ್ಟಿಯಿಂದ ಆಗಿರ್ಲಿ ತಾವು ಆ ಕಡೆ ಜಾಸ್ತಿ ಗಮನ ಕೊಡೋದ್ಕಿಂತನು ನಿಮ್ಮ ಡೆವಲಪ್ಮೆಂಟ್, ನಿಮ್ಮ ಏರಿಯಾದ ಡೆವಲಪ್ಮೆಂಟ್ ಬಗ್ಗೆ ತಾವು ಒಂದ್ ಸ್ವಲ್ಪ ಗಮನ ಇದ್ರೆ ಚೆನ್ನಾಗಿ ಅನ್ಸುತ್ತೆ. ಸರಿ, ಇನ್ನು ಏನೇನು ಡೆವಲಪ್ಮೆಂಟ್ಗಳು ಇನ್ನು ನೀವು ಮಾಡ್ಬೇಕಂತ ಇದ್ದೀರಾ ನಿಮ್ಮ ಊರಲ್ಲಿ ಯಾವ್ದು ಸೌಲಭ್ಯ? ತುಂಬಾ ಜನ ಬಡವ್ರ ಮನೆ ಜಾಗ ಇಲ್ಲ, ಕಟ್ಕೊಳಕ್ಕೆ ಜಾಗ ಇಲ್ಲ, ಸುತ್ತಲೂ ಸುತ್ತಲೂ ತೋಟ ಮಾಡ್ಕೊಂಡ್ಬಿಟ್ಟಾರೆ ರೈತರು ಪಾಪ. ಅವ್ರು ಜಾಗ ಬಿಟ್ಕೊಳಂದ್ರೆ ಕೊಡಕ್ಕಾಗಲ್ಲ, ಸರ್ಕಾರನು ಕೊಂಡ್ಕೊಂಡು ಕೊಡಕ್ಕಾಗಲ್ಲ. ಸರ್ಕಾರದ ಬೆಲೆ ಏನಪ್ಪಾ, 1-2 ಲಕ್ಷ ಅಷ್ಟೇ. ಇಲ್ಲಿ ಸೌಕರ್ಯ ಬೆಲೆ 10-20 ಲಕ್ಷ ಐತೆ, ಅದು ಕೊಡಾಗ್ತಾನೆ ಸ್ವಾಮಿ? ಕೊಡಕ್ಕಾಗಲ್ಲ ಪಾಪ. ಒಂದು ಮನೆಗೆ 4 ಜನ ಇದಾರೆ, ಇದ್ಲಾಗು ಜಗಳ ಅತ್ಲಾಗು ಜಗಳ. ಬಡವರಿದ್ದಾರೆ ಅವರಿಗೆ ವಾಸ ಆಗ್ಲಿಕ್ಕೋಸ್ಕರ ಜಾಗನೇ ಗವರ್ಮೆಂಟ್ ಇಂದ ಇಲ್ಲ ಅಂತಂದ್ರೆ ಅವರಿಂದ ಅವರಿಗೆ ಎಲ್ಲಿಂದ ಮನೆಗಳು ಸ್ಯಾಂಕ್ಷನ್ ಮಾಡೋದು, ಎಲ್ಲಿಂದ ಕೊಡೋದು? ಇದು ಗಂಭೀರವಾಗಿ ಯೋಚನೆ ಮಾಡೋದಂತ ಸರ್ಕಾರದಿಂದ ಕೊಂಡ್ಕೊಂಡು ಕೊಡ್ಬೇಕ್ರಿ. ನಿಮ್ಗೆ MLA ಓಟ್ ಬೇಕು, MP ಓಟ್ ಬೇಕು, ನಾನು ಅಲ್ಲಿ CM ಆಗ್ಬೇಕಂತಾರ ಇಲ್ಲಿ ಮತ್ತೆ ಓಟಿ ಜಾಗ ಕೊಡಿದ್ರೆ ಬಡವ್ರ ಬಗ್ಗೆ. ಅಲ್ಲ, ನೀವೇ ಹೇಳಿದಲ್ಲ ಈಗ ಯಾವ್ದು ಜಾಗಗಳೇ ಇಲ್ಲ ಇಲ್ಲಿ ಅಂತ ಹೇಳಿ. ಎಲ್ಲರೂ ಮಾಡ್ಬೇಕಂದ್ರೆ ಸರ್ಕಾರದ ಏನಾದ್ರು ಮಾಡ್ಬೋದು, ರೋಡ್ ಮಾಡಿ ಗುಡ್ಡದಾಗ ಮಾಡ್ಬೋದು. ಈಗ ಮಡಿಕೇರಿಯಲ್ಲಿ ಗುಡ್ಡಾಗಿದ್ದೆ, ಗುಡ್ಡಾನೇ ಪೂರ್ತಿ ಮಡಿಕೇರಿ, ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡಲ್ಲ ಸ್ವಾಮಿ. ತುಂಬಾ ಚೆನ್ನಾಗಿದೆ ನಿಮ್ಮ ಮಾತುಗಳನ್ನ. ಇನ್ನೂ ಮುಂದೆ ತಗೊಂಡೋಗೋಣ ಅಂತಂದ್ರೆ ಸಮಯ ಕಮ್ಮಿ ಇರೋದ್ರಿಂದ ನಮ್ಮ ಮಾತುಗಳನ್ನು ಆದಷ್ಟು ಬೇಗ ಮುಗಿಸೋಣ ಅಂತ ಹೇಳಿ ನಾವು ಪ್ರಯತ್ನ ಪಡ್ತಾ ಇದೀವಿ. ಮೇಡಮ್ ಅವರೇ, ತಾವು ಒಂದು ಕೊನೆಯಾಗಿ ಒಂದು ಪ್ರಶ್ನೆ ಕೇಳಬೇಕಂತ ಇದ್ದೀನಿ ತಮಗೆ. ನಿಮ್ಮ ಏರಿಯಾದ ಯುವಕರಿಗೆ ಮತ್ತು ಯುವತಿಯವರಿಗೆ, ಮಹಿಳೆಯವರಿಗೆ ಮತ್ತು ಮಕ್ಕಳ ಬಾಲ ಕಾರ್ಮಿಕಗಳ ಬಗ್ಗೆ ಯಾವುದಾದ್ರೂ ಒಂದು ಒಳ್ಳೆಯ ಸಂದೇಶವನ್ನು ನೀವು ಕೊಡಬೇಕಂತ ಇದ್ದೀರಾ? ಉರ್ದುವಲ್ಲಿ ನೀವು ಏನಾದ್ರು ಮಾತಾಡೋಕೆ ಇಷ್ಟಪಟ್ಟರೆ ಉರ್ದುವಲ್ಲೇ ಭಾಷೆಯಲ್ಲೇ ಹೇಳಿ, ಯಾಕಂದರೆ ಭಾಷೆ ಭೇದ ಭಾವನೆ ಯಾವುದೂ ಇಲ್ಲ ಇಲ್ಲಿ. ಎಲ್ಲ ಭಾಷೆಗಳವರು ಇರೋದ್ರಿಂದ ನಮ್ಮ ದೇಶದಲ್ಲಿ ಎಲ್ಲ ಮಿಕ್ಸ್ಡ್ ಭಾಷೆ ಇರೋದ್ರಿಂದ ನಿಮಗೆ ಯಾವುದೂ ಅಭ್ಯಂತರ ಇಲ್ಲ. ನೀವು ಬೇಕಾದರೆ ಉರ್ದು ಆಗಿರಲಿ ಹಿಂದಿ ಆಗಿರಲಿ ಸ್ವಲ್ಪ ಜೋರಾಗಿ ವೀಕ್ಷಕರಿಗೆ ನೋಡ್ಬಿಟ್ಟು ಹೇಳಬೇಕಂತ ವಿನಂತಿ ಮಾಡಿದ್ದೇವೆ. ಸರ್ ನಮಸ್ಕಾರ ಸರ್, ಹಾಂ ಹೇಳಿ, ತೊಂದರೆ ಇಲ್ಲ. ಉರ್ದುನೇ ಹೇಳಿ, ತೊಂದರೆ ಇಲ್ಲ. ಅದೇ ನಾನು ಹೇಳಿದ್ನಲ್ಲ, ಯಾವ್ದು ಭಾಷೆ ತೊಂದರೆ ಇಲ್ಲ, ಆರಾಮಾಗಿ ಹೇಳಬಹುದು. ಗೌರ್ಮೆಂಟ್ ಸ್ಕೂಲ್ ಅಂಕ ಬಚ್ಚೆ ಕೈಕು ಕಾಮಕ್ಕೆ ಭೇಜ್ನಾ ನೀ ಅಬ ಹಮಾರಿ ಒಂದೆ ಗೋರ್ ಗರೀಬ ಬಚ್ಚೆ ಸಬ್ಕು ಬಚ್ಚೆ ಅಂಕ ಒಂದೆ ಸ್ಕೂಲ್ ಅಂಕ ಭೇಜ್ನಾ ಸ್ಕೂಲ್ ಅಂಕ ಕ್ಯಾ ಹೈ ಸಬ್ಬಿ ಸಬ್ಬಿ ಸೌಲತ್ ಹೈ ಜೀ ಬಿಲ್ಕುಲ್ ಗೌರ್ಮೆಂಟ್ ಸಬ್ಕು ಭಿ ಸಾಥ್ ದೇ ರಾ ಭೇಜ್ನಾ ಹಮೇ ಬಚ್ಚೆ ಸ್ಕೂಲ್ ಅಂಕ. ಕಿಸ್ ತರಹ ಸೆ ಸಾಥ್ ದೇ ರಹೇ ಹೈ ಯಾನಿ ಕಿ ಉನ್ಕೆ ಲಿಯೆ ಖಾನೆ ಪೀನೆ ಕಾ ಜೋ ಇಂತಜಾಮ್ ಅಂತ ಹೋನೆ ಕೆ ಬಾವಜೂದ್ ಯೇ ಲೋಗ್ ಘರೋಂ ಸೆ ನಹೀ ಭೇಜ್ ರಹೇ ಹೈ ಸ್ಕೂಲೋಂ ಕೋ. ಇನ್ಕೆ ಲಿಯೆ ಆಪ್ ಲೋಗೋಂ ಕಿ ಕ್ಯಾ ನಸೀಹತ್ ಕ್ಯಾ ಕರ್ನಾ ಚಾಹತೇ ಹೈ ಆಪ್ ಲೋಗೋಂ ಕೋ? ಬಸ್ ಗೌರ್ಮೆಂಟ್ ಸಬ್ ದೇ ರಹಾ ಹೈ ಸರ್. ಸಬ್ ದೇ ರಹೇ ಹೈ ತೋ ಫಿರ್ ಭಿ ಇನ್ಕೆ ಘರೋಂ ಮೇ ಯೇ ನಹೀ ಭೇಜ್ ರಹೇ ಹೈ ತೋ ಉನ್ಕೆ ಲಿಯೆ ಆಪ್ಕೆ ಕ್ಯಾ ಮೆಸೇಜ್ ಸಂದೇಶ ಕ್ಯಾ ದೇನಾ ಚಾಹತೇ ಹೈ ಹಮ್ ಲೋಗೋಂ ಕೋ? ಬಸ್ ಕಾಮ ವಾಸ್ತೆ ಹಮ್ ನಹೀ ಭೇಜ್ ರಹೇ ಹಮೇ ಬೋಲ್ ಕೋ ಭೇಜ್ನಾ. ಬಚ್ಚೆ ಸ್ಕೂಲ್ ಅಂಕ ಭೇಜೋ ಕರ್ ಬೋಲ್ ಕೋ. ಬಹಳ ಒಳ್ಳೆ ಸಂದೇಶವನ್ನು ತಾವು ಕೊಟ್ಟಿದ್ದೀರಾ. ಇನ್ನು ಮುಂದೆ ಸಂದರ್ಶನವನ್ನು ಇನ್ನು ಮುಂದೆ ತಗೊಂಡು ಹೋಗೋಣ ಅಂತಂದ್ರೆ ಸಮಯ ಕಡಿಮೆ ಇರೋದ್ರಿಂದ ಈ ಮಾತುಗಳು ಇಲ್ಲಿಗೆ ನಾವು ನಿಲ್ಲಿಸ್ಬೇಕಂತೇಳಿ ನೋಡ್ತಾ ಇದ್ದೀನಿ. ವೀಕ್ಷಕರೇ, ಇದು ತಾವು ಕೇಳಿದ್ದೀರಾ ಬಸವನ್ನ ಯಾವುದು ಬಸವಪಟ್ಟಣ ಗ್ರಾಮದ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಮತ್ತು ಅವರ ಯಜಮಾನರುಗಳ ಎರಡು ಮಾತುಗಳನ್ನು ತಾವು ಕೇಳಿದ್ದೀರಾ. ಇವರ ಬಗ್ಗೆ ಸಂಪೂರ್ಣವಾಗಿ ವಿಚಾರಗಳನ್ನು ತಾವು ತಿಳಿಯಲು ಲಾಗ್ ಆನ್ ಮಾಡಿ
politicians in india.com. Jai Hind, Jai Karnataka.